ಮೂವರು ಪಕ್ಷೇತರರಿಗೆ ಆಮಿಷ ಒಡ್ಡಿದ ಆರೋಪ. ಎನ್ಡಿಎ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೂವರು ಪಕ್ಷೇತರರಿಗೆ ಆಮಿಷ ಒಡ್ಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಎನ್ಡಿಎ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮತ ಹಾಕುವಂತೆ ಶಾಸಕರಿಗೆ ಆಮಿಷ ಜೊತೆಗೆ ಬೆದರಿಕೆ ಆರೋಪಿಸಲಾಗಿದೆ. ಮಂಡ್ಯ ಶಾಸಕ ರವಿ ಗಣಿಗ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿರುವುದು. ಎಚ್ಎಸ್ ಪುಟ್ಟಸ್ವಾಮಿಗೌಡ, ಲತಾ ಮಲ್ಲಿಕಾರ್ಜುನ್, ದರ್ಶನ್ ಪುಟ್ಟನೆಯಾಗೆ ಆಮಿಷದ ಆರೋಪ. ಪಕ್ಷೇತರರು ಮೂವರು ಕೂಡ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಖಾಸಗಿ ಹೋಟೆಲ್ ಮಾಲೀಕ ರವಿ ಹಾಗೂ ಮಹಾಂತೇಶ್ ಶಿವಶಂಕರ್ ಎಂಬುವವರ ಮೇಲೆ ಎಫ್ಐಆರ್ ದಾಖಲಾಗಿರುವುದು. ಉಪೇಂದ್ರ ರೆಡ್ಡಿ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎನ್ಡಿಎ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಾಕೆ ಎಫ್ಐಆರ್ ದಾಖಲಾಗಿದೆ ಅಂತ ಅಂದರೆ, ಮತ ಹಾಕುವಂತೆ ಮೂವರು ಪಕ್ಷೇತರ ಶಾಸಕರಿಗೆ ಆಮಿಷವನ್ನು ಒಡ್ಡಿದ್ದಾರೆ, ಜೊತೆಗೆ ಬೆದರಿಕೆಯನ್ನು ಹಾಕಿದ್ದಾರೆ ಇವರು ಅನ್ನುವ ಆರೋಪ ಇವರ ಮೇಲಿದೆ. ಈಗ ಮಂಡ್ಯ ಶಾಸಕ ರವಿ ಗಣಿಗ ಅವರು ಕುಪೇಂದ್ರ ರೆಡ್ಡಿ ಅವರ ಮೇಲೆ ಆರೋಪಿಸಿ ದೂರನ್ನು ಕೊಟ್ಟಿದ್ದಾರೆ, ಹಾಗಾಗಿ ಎಫ್ಐಆರ್ ದಾಖಲಾಗಿದೆ. ಎಚ್ಎಸ್ ಪುಟ್ಟಸ್ವಾಮಿಗೌಡ, ಲತಾ ಮಲ್ಲಿಕಾರ್ಜುನ, ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಆಮಿಷದ ಆರೋಪ ಇಲ್ಲಿ ಕೇಳಿ ಬರ್ತಾ ಇರೋದು. ಈ ಮೂವರು ಪಕ್ಷೇತರ ಶಾಸಕರಿಗೆ ಕುಪೇಂದ್ರ ರೆಡ್ಡಿ ಜೊತೆಗೆ ಅವರ ಬೆಂಬಲಿಗರು ಹೋಗಿ ಆಮಿಷವನ್ನು ಒಡ್ಡಿದಾರಂತೆ, ಜೊತೆಗೆ ಬೆದರಿಕೆಯನ್ನು ಹಾಕಿದಾರಂತೆ.